ಭೂಗಳ್ಳರಿಂದ ಬಚಾವ್ ಆದ ಭೈರಸಂದ್ರ ಕೆರೆ. ಹೋರಾಡಿ ಕೆರೆ ಉಳಿಸಿಕೊಂಡ ಸ್ಥಳೀಯರು. ಭರದಿಂದ ಸಾಗಿದೆ ಕೆರೆಯ ಜೀರ್ಣೋದ್ಧಾರ ಕಾರ್ಯ. ಇದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಜಯನಗರ ವಾರ್ಡ್ 153ರಲ್ಲಿ ಬರುವ ಭೈರಸಂದ್ರ ಕೆರೆ. ಎಲ್ಲರನ್ನೂ ತನ್ನೊಡಲಿನತ್ತ ಸೆಳೆಯುವ ಸೌಂದರ್ಯವನ್ನ ಪಡೆದ ಈ ಕೆರೆ ಜಯನಗರ ಮೂರನೇ ಬ್ಲಾಕ್ ಸರ್ವೆ 56ರಲ್ಲಿ 15 ಎಕರೆ 11 ಗುಂಟೆಯನ್ನ ಹೊಂದಿದೆ. ಈ ಕೆರೆಯಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಟಿಕೊಂಡು ಒತ್ತುವರಿ ಮಾಡಿಕೊಳ್ಳಲು ಪ್ರಯತ್ನಿಸಿದ್ರು ಪ್ರಭಾವಿಗಳು. ಆದ್ರೆ ಆರ್ಬಿಐ ಕಾಲೋನಿ ಸೇರಿದಂತೆ ಸುತ್ತಮುತ್ತಲಿನ ಜನ ಕೆರೆ ಉಳಿವಿಗಾಗಿ ಕೋರ್ಟ್ ಮೆಟ್ಟಿಲೇರಿ ಹೋರಾಟ ಮಾಡಿ ಉಳಿಸಿಕೊಂಡಿದ್ದಾರೆ. ಅಪಾರ್ಟ್ಮೆಂಟ್ ಬಿಲ್ಡ್ ಮಾಡಕ್ ನೋಡಿದ್ರು, ಸೊ ನಮ್ಮ ಗಮನಕ್ಕೆ ಬಂತು. ಆಮೇಲೆ ನಮ್ಮ ಸುಬ್ರಾವ್ ಸರು ಮತ್ತು ವೆಂಕಟ ಸುಬ್ರಾವು ಮತ್ತು ಚಂದ್ರಶೇಖರ್ ಸರ್ ಎಲ್ಲ ಇದ್ದರು. ಸೊ ಅವರೆಲ್ಲ ನಾವೆಲ್ಲ ಸೇರಿ ಮತ್ತು ನಾವೇನು ಮಾಡಿದ್ವಿ, ಕೋರ್ಟಲ್ಲಿ ಒಂದು ಕೇಸ್ ಹಾಕೋಣ ಅಂತ 18 ಇಯರ್ಸ್ ಅದಕ್ಕೆ ಹೋರಾಡಿ ಪುನಃ ನಮಗೆ ಅದು ವಾಪಸ್ ಬಂತು. ದೇ ಫೈಟ್ ಫಾರ್ ಈಚ್ ಆ್ಯಂಡ್ ಎವ್ರಿ ಥಿಂಗ್. ಇಲ್ಲಿ ಪಾಪ ಇಲ್ಲಿ ವಾಪಸ್ ಇಲ್ಲಿ ಕೆರೆ ಬೇಕು ನಮಗೆ, ಒಳ್ಳೆ ವಾತಾವರಣ ಬೇಕು ಅಂತ ತುಂಬ ಫೈಟ್ ಮಾಡಿದ್ದಾರೆ ಸರ್. ಸೊ ಆ ಟೈಮಲ್ಲಿ ತುಂಬ ಪ್ರೆಷರ್ ಇತ್ತು, ಬಟ್ ನಾವೆಲ್ಲ ಒಂದುಗೂಡಿ ವಿ ಫಾಟ್ ಫಾರ್ ಇಟ್. ಅರಣ್ಯ ಇಲಾಖೆಯ ಅಧೀನದಲ್ಲಿದ್ದ ಭೈರಸಂದ್ರ ಕೆರೆಯನ್ನ 2013ರಲ್ಲಿ ಬಿಡಿಎಗೆ ಹಸ್ತಾಂತರ ಮಾಡಲಾಯಿತು. ನಂತರ 2018ರಲ್ಲಿ ಬಿಡಿಎಯಿಂದ ಮತ್ತೆ ಬಿಬಿಎಂಪಿಗೆ ಈ ಕೆರೆ ಹಸ್ತಾಂತರವಾಯಿತು. ಆಗಿನ ಸ್ಥಳೀಯ ಕಾರ್ಪೊರೇಟರ್ ಆದ ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಅವರು ಸರ್ಕಾರದಿಂದ 5 ಕೋಟಿ ಅನುದಾನವನ್ನ ಮಂಜೂರು ಮಾಡಿಸಿಕೊಂಡು ಕೆರೆಯ ಅಭಿವೃದ್ಧಿಗೆ ಮುಂದಾದ್ರು. ಬೇಸಿಗೆಯಲ್ಲಿ ಕೆರೆ ಭತ್ತಿ ಹೋದ್ರೂ ಎಸ್ಟಿಪಿ ಮೂಲಕ ನೀರು ಹರಿಸಿ ಕೆರೆಯನ್ನ ಸದಾಕಾಲ ನಳನಳಿಸುವಂತೆ ಮಾಡಲಾಗ್ತಿದೆ. ಈ ಕೆರೆಯನ್ನು ಉಳಿಸಿಕೊಳ್ಳೋಕೆ ಸುಮಾರು ಜನ ಪ್ರಯತ್ನ ಪಟ್ಟಿದ್ದಾರೆ. ಆ ಪ್ರಯತ್ನದಲ್ಲಿ ಇವ್ರು ಹೇಳ್ದಂಗೆ ಯಾರಪ್ಪಾರು ಸುಬ್ಬಾರಾವು, ರಾಮಲಿಂಗಡಿ ಸಾಹೇಬರು ಮತ್ತು ಮಲ್ಲಿಕಾರ್ಜುನರವರು ಇವರುಗಳು ಶ್ರಮನೂ ಜಾಸ್ತಿ ಇದೆ. ಈ ಕೆರೆ ಬಂದ್ಬಿಟ್ಟು ಸುಮಾರು 3 MLA 1 ಕೌನ್ಸಿಲರ್ನ ನೋಡಿದೆ. 1 ಕೌನ್ಸಿಲರ್ ಬಂದ್ಬಿಟ್ಟು ಗಂಗಾಂಬಿಕೆ ಅವರು, ಸುಮಾರು 10 ವರ್ಷದಿಂದ ಅವರೇ ಇರೋದು. ಮತ್ತು ವಾಯುವಿಹಾರ ಮಾಡೋದಕ್ಕೆ ಈಗ ಸಸ್ಯ ಗಿಡಗಳು ಅವೆಲ್ಲ ನೆಡ್ತಾ ಇದ್ದಾರೆ. ಇದು ಇನ್ನೂ ಸ್ವಲ್ಪ ದಿನ ಆದಮೇಲೆ ಇನ್ನೂ ಈ ಪಾರ್ಕ್ ಇನ್ನೂ ಭಾಳ ಚೆನ್ನಾಗಿರುತ್ತೆ. ಸದ್ಯ ಈ ಕೆರೆಯ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಕೆರೆಯಲ್ಲಿ ಕಲುಷಿತ ನೀರು ನಿಲ್ಲದಂತೆ ಸುತ್ತಲೂ ಒಳಚರಂಡಿ ವ್ಯವಸ್ಥೆ, ಮಳೆ ನೀರು ಗಾಲುವೆ ವ್ಯವಸ್ಥೆ, ಕೂಳು ತೆರವು, ಒತ್ತುವರಿಯಾಗದಂತೆ ಕೆರೆಯ ಸುತ್ತಲೂ ತಡೆಗೋಡೆ ನಿರ್ಮಾಣ, ಕೆರೆಯ ಭಾಗದಲ್ಲೇ ಉದ್ಯಾನವನ ನಿರ್ಮಾಣ ಮಾಡಲಾಗ್ತಾ ಇದೆ. ಪ್ರಕಾಶ್ ಡಿ ರಾಂಪುರ್, ಪಬ್ಲಿಕ್ ಟಿವಿ, ಬೆಂಗಳೂರು.